ಓಂ ನಮ ಶಿವಾಯ. ಎಲ್ಲ ಶಿವಯೋಗಿಗಳು, ಶಿವಜ್ಞಾನಿಗಳಿಗೆ ಹಾಗೂ ಶಿವಶರಣರಿಗೆ ನಮಸ್ಕಾರ. ಆತ್ಮೀಯ ಶಿವಸುತ್ತರೆ, ಈ ದಿನ ನಾವು ಜ್ಞಾನದ ಬೆಳಕಿನ ಹೊಸ ಅಧ್ಯಾಯದಲ್ಲಿ, ಹೊಸ ಸಂಚಿಕೆಯಲ್ಲಿ, ಹೊಸ ಒಂದು ಟಾಪಿಕ್, ಜೀವಂತ ಮೌಲ್ಯಗಳು, ಲಿವಿಂಗ್ ವ್ಯಾಲ್ಯೂಸ್, ಇದರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಹಲವಾರು ಎಪಿಸೋಡ್ಸ್, ಹಲವಾರು ಸಂಚಿಕೆಗಳನ್ನು ನಾವು ಅರ್ಥ ಮಾಡಿಕೊಳ್ಳುವ ಪ್ರಯತ್ನದೊಂದಿಗೆ ನಮ್ಮ ಜ್ಞಾನದ ಬೆಳಕನ್ನು ಹೆಚ್ಚಿಸಿಕೊಳ್ಳೋಣ. ಆತ್ಮೀಯರೇ, ತಮಗೆಲ್ಲರಿಗೂ ಗೊತ್ತಿದೆ, ಆಧ್ಯಾತ್ಮಿಕ ಜ್ಞಾನ ಅನ್ನೋದು ಸಂಸ್ಕಾರದ ಬೆಳಕು. ಸಂಸ್ಕಾರ ಅಂತಕ್ಕಂಥದ್ದು ಕರ್ಮದಿಂದ ರೂಪಿತವಾಗುವಂಥದ್ದು. ಈ ಸಂಸ್ಕಾರದಲ್ಲಿ ಪರಿವರ್ತನೆ ಬರಬೇಕಂದರೆ ಮೂಲ ಗುಣಗಳ ಅಧ್ಯಯನ ಬೇಕು, ಮೂಲ ಜ್ಞಾನದ ಅರಿವು ಬೇಕು. ಅದಕ್ಕೆ ಹೇಳ್ತಾರೆ ಶರಣರ ವಚನಗಳಲ್ಲಿ, ಅರಿತರೆ ಶರಣ, ಮರತರೆ ಮಾನವ ಅಂತ. ಮರೆಯೋದು ಅಂದರೆ ನಮ್ಮ ಮೂಲ ಸಂಸ್ಕಾರವನ್ನು ಮರೆಯೋದು. ಮರೆಯೋದು ಅಂದರೆ ನಮ್ಮ ಆಧ್ಯಾತ್ಮಿಕ ಜ್ಞಾನದ ಮೂಲ ಸ್ವರೂಪ ಆತ್ಮನನ್ನು ಮರೆಯೋದು. ಶರಣರು ಅಂದರೆ ಯಾವುದೇ ಒಂದು ಜನಾಂಗದವರು, ಇವರೇ ಒಂದು ಮಾನವ ಕುಲದಿಂದ ಬೇರೆ ಇರೋರಲ್ಲ, ಮಾನವೀಯ ಗುಣಗಳನ್ನು ಬೆಳಕಿಗೆ ತರ್ತಕ್ಕಂಥವರನ್ನು ಶರಣರು, ಶಿವಜ್ಞಾನಿಗಳು, ಶಿವಯೋಗಿಗಳು ಅಂತ ಕರೀತಾರೆ. ಆತ್ಮೀಯರೇ, ಪರಮಾತ್ಮ ಶಿವನನ್ನು ನಾವೆಲ್ಲರೂ ಕೂಡ ಭಿನ್ನ ಭಿನ್ನ ನಾಮ ರೂಪ ಹೆಸರಿನಲ್ಲಿ ಅವರನ್ನು ನಾವು ನೆನಪು ಮಾಡ್ತೇವೆ, ಆರಾಧಿಸ್ತೇವೆ. ಹೇಗೆ ಸೂರ್ಯ ಜಗತ್ತಿಗೆಲ್ಲ ಬೆಳಕನ್ನು ಕೊಡೋನು, ಒಬ್ಬನೇ ಇರ್ತಾನೆ, ಚಂದ್ರ ರಾತ್ರಿಯೆಲ್ಲ ತಂಪಾದ ಒಂದು ಬೆಳದಿಂಗಳನ್ನು ಕೊಡ್ತಕ್ಕಂಥವನು ಒಬ್ಬನೇ ಇರ್ತಾನೆ, ಹಾಗೆ ಪರಮ ಆತ್ಮನು ವಿಶ್ವದಲ್ಲಿರ್ತಕ್ಕಂತಹ ಸರ್ವ ಆತ್ಮರಿಗೂ ಒಬ್ಬನೇ ಇರ್ತಾನೆ. ಆ ಪರಮಾತ್ಮನ ಜ್ಞಾನ ಅರ್ಥ ಮಾಡ್ಕೊಳ್ಳೋದು ಅಂದ್ರೇ ನಮ್ಮಲ್ಲಿರ್ತಕ್ಕಂತಹ ಮೂಲ ಸಂಸ್ಕಾರವನ್ನು ಜಾಗೃತ ಮಾಡ್ಕೊಳ್ತಕ್ಕಂಥದ್ದು. ಎಲ್ಲಿ ತನಕ ನಾವು ಪರಮಾತ್ಮನ ಜ್ಞಾನವನ್ನು, ಮೂಲ ಸಂಸ್ಕಾರವನ್ನು ಅರ್ಥ ಮಾಡ್ಕೊಳ್ಳಲ್ಲ, ಅಲ್ಲಿ ತನಕ ನಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಖುಷಿ, ಆನಂದ, ಕರುಣೆ, ದಯೆ, ಪ್ರೇಮ, ಅನುಕಂಪ, ಆತ್ಮೀಯತೆ, ಸಹಯೋಗ, ಸಹಾನುಭೂತಿ, ಇದು ಯಾವ ಗುಣಗಳು ಪ್ರಕಟವಾಗೋದಿಲ್ಲ. ಆತ್ಮೀಯರೇ, ನಾವೆಲ್ಲರೂ ಕೂಡ ಜೀವನದಲ್ಲಿ ನಮ್ಮ ಯಾತ್ರೆಯನ್ನಂತೂ ಮಾಡ್ತಾ ಇದ್ದೇವೆ. ಪಾತ್ರಧಾರಿಗಳಾಗಿ ಪಾತ್ರವನ್ನು ಅಭಿನಯಿಸ್ತಾ ಇದ್ದೀವಿ. ಒಬ್ಬ ಪಾತ್ರಧಾರಿಯಾದವನಿಗೆ ತನ್ನ ಪಾತ್ರ ಹೇಗಿದೆ ಅನ್ನೋದು ಗೊತ್ತಾದಾಗ, ಹೇಗೆ ಮಾಡಬೇಕು ಅನ್ನೋದು ಅವನಿಗೆ ಸರಿಯಾಗಿ ರೀತಿಯಲ್ಲಿ ಮಾಹಿತಿ ಇದ್ದಾಗ, ಅವನು ತುಂಬ ಒಳ್ಳೆಯ ಪಾತ್ರವನ್ನು ಅಭಿನಯಿಸಿ ಎಲ್ಲರ ಮನಸ್ಸನ್ನು ಗೆಲ್ತಾನೆ. ಹಾಗೆಯೇ ನಮ್ಮ ಜೀವನದ ಪಾತ್ರ ನಾವು ಅರ್ಥ ಮಾಡ್ಕೊಳ್ಳೋದು ಅಂದರೆ, ನಾವೇನು ಅಂದ್ಕೊಂಡಿದ್ದೀವಿ, ಮನುಷ್ಯ ಅಂದಮೇಲೆ ಹುಟ್ಟೋದು, ಎಲ್ಲರಂತೆಯೇ ಊಟ ಮಾಡೋದು, ಎಲ್ಲರ ತನೇ ಹೊಟ್ಟೆ ಬಟ್ಟೆಗಾಗಿ ಹಣಕಾಸು ಸಂಪಾದನೆ ಮಾಡೋದು, ಮಕ್ಕಳು ಮರಿಯನ್ನು ಜನ್ಮ ಕೊಡೋದು, ಮತ್ತು ಅವರ ಒಂದು ಭವಿಷ್ಯ ಕಟ್ಟೋದು, ಒಂದು ದಿನ ಮರಣ ಹೊಂದೋದು, ಇದು ಜೀವನನ. ಒಂದು ಸತಿ ಅರ್ಥ ಮಾಡ್ಕೊಳ್ಳೋಣ ಜೀವನಕ್ಕೆ ಅರ್ಥ ಏನಂತ. ನಾವು ನಮ್ಮ ಮೇಲೆ ನಾವೇ ಒಂದು ಪ್ರಶ್ನೆಯನ್ನು ಹಾಕಿಕೊಳ್ಳೋಣ. ಜೀವನ, ಜೀವನ ಅಂದರೆ ಸುಖ ಶಾಂತಿಯಿಂದ ಇರತಕ್ಕಂಥದ್ದು, ಬರಡು ಭೂಮಿಯಂತೆ ಇರೋದಲ್ಲ. ಹೇಗೆ ಬರಡು ಭೂಮಿಯನ್ನು ನೋಡಿದಾಗ ಯಾರಿಗೂ ಕೂಡ ಖುಷಿ ಫೀಲ್ ಆಗಲ್ಲ, ಅದೇ ಗ್ರೀನರಿ, ಹಚ್ಚು ಹಸಿರು ಇರತಕ್ಕಂತಹ ಒಂದು ನೆಲವನ್ನು ನೋಡಿದಾಗ ಎಲ್ಲರ ಕಣ್ಗಳು, ಎಲ್ಲರ ಮನಸ್ಸು ಖುಷಿ ತೃಪ್ತಿಯನ್ನು ಫೀಲ್ ಮಾಡುತ್ತೆ. ಹಾಗಾದರೆ ನಮ್ಮ ಮನಸ್ಸು ಇಂದಿನ ದಿನಗಳಲ್ಲಿ ಏನಾಗಿದೆ? ದುಃಖ, ಅಶಾಂತಿ, ಚಿಂತೆ, ಬಾಧೆ, ಇವುಗಳಿಂದ ಬರಡು ಭೂಮಿಯಂತೆ ಮನಸ್ಸಾಗಿದೆ. ಇಂಥ ಮನಸ್ಸಿಗೆ ಸುಖ, ಶಾಂತಿ, ನೆಮ್ಮದಿ, ಇಂಥ ಆಲೋಚನೆಗಳನ್ನು ನಾವು ಬಿತ್ತನೆ ಮಾಡಿದ್ರೆ ನಮ್ಮ ಜೀವನ ಹೇಗಿರ್ಬೋದು ಒಮ್ಮೆ ತಾವೇ ಯೋಚಿಸಿ. ಸಂಸ್ಕಾರದ ಬೆಳಕು, ಸಂಸ್ಕಾರವನ್ನು ಬೆಳಗಿಸಬೇಕಾದ್ರೆ ನಮ್ಮಲ್ಲಿ ಆಧ್ಯಾತ್ಮಿಕ ಜ್ಞಾನ ಬೇಕು. ಆಧ್ಯಾತ್ಮಿಕ ಜ್ಞಾನ ಅಂದ್ರೇ ಆತ್ಮದ ಅಧ್ಯಯನ, ಆತ್ಮದ ಮೂಲ ಗುಣಗಳನ್ನು ನಾವು ಬೆಳಕಿಗೆ ತರ್ತಕ್ಕಂಥದ್ದು, ಬೆಳಗಿಸ್ತಕ್ಕಂಥದ್ದು. ಹೇಗೆ ಒಂದು ತೆಂಗಿನ ಕಾಯಲ್ಲಿ ಹೇಗೆ ತೆಂಗಿನ ನೀರಿರುತ್ತೆ, ಕೊಬ್ಬರಿ ಇರುತ್ತೆ, ಆದರೆ ಅದು ಮೇಲಿನ ನೋಡಿದಾಗ ಅದು ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಅಂದರೆ ಅದರ ಒಂದು
ಆಕಾರದಲ್ಲಿ ಅದು ತುಂಬ ಕಠಿಣವಾಗಿರುತ್ತೆ. ಅದನ್ನು ನಾವು ಒಳಗಡೆ ಇರೋದನ್ನು ಹೊರಗೆ ತರಬೇಕಾದ್ರೆ ಒಂದು ಆಯುಧವನ್ನು ಉಪಯೋಗಿಸ್ತೇವೆ. ಹೇಗೆ? ಎಳ್ನೀರು ಅಂತ ತಿಳ್ಕೊಳ್ಳಿ. ನಾವು ಹೇಗೆ ಒಂದು ಮಚ್ಚನ್ನು ಉಪಯೋಗಿಸಿ ಅದರ ಒಳಗಡೆ ಇರತಕ್ಕಂತಹ ನೀರು ಮತ್ತು ಅದರ ಒಂದು ಕೊಬ್ಬರಿಯನ್ನು ನಾವು ಸ್ವಾದಿಸ್ತೇವೆ, ಅದೇ ರೀತಿ ನಮ್ಮ ಆತ್ಮದಲ್ಲಿ ಗುಣಗಳಿದೆ. ಆತ್ಮದ ಮೂಲ ಗುಣಗಳನ್ನು ಮೂಲ ಸಂಸ್ಕಾರ ಅಂತಾರೆ. ಆ ಸಂಸ್ಕಾರನ ನಾವು ಹೊರಗೆ ತರಬೇಕಾದ್ರೆ ನಮಗೆ ಬೇಕಾಗಿದೆ ಆಧ್ಯಾತ್ಮಿಕತೆಯ ಆಯುಧ. ಆತ್ಮೀಯರೇ, ಈ ದಿನ ನಾನು ನಿಮ್ಮೊಂದಿಗೆ ಚರ್ಚೆ ಮಾಡ್ತಕ್ಕಂಥದ್ದು ಲಿವಿಂಗ್ ವ್ಯಾಲ್ಯೂಸ್, ಅಂದರೆ ಮಾನವೀಯ ಮೌಲ್ಯಗಳು, ಜೀವಂತ ಮೌಲ್ಯಗಳು. ಮನುಷ್ಯನಿಗೆ ಏನಂತ ಹೇಳ್ತಾರೆ, ಹ್ಯೂಮನ್ ಬೀಯಿಂಗ್ ಅಂತಾರೆ. ಹ್ಯೂಮನ್ ಅಂದರೆ ಮನುಷ್ಯ, ಅಂದರೆ ಜೀವ, ಆ್ಯಂಡ್ ಬೀಯಿಂಗ್ ಅಂದರೆ ಆತ್ಮ, ಲಿವಿಂಗ್ ಸೆನ್ಸ್ ಅಂದರೆ ಜೀವ ಆತ್ಮ ಅಂತ ಹೇಳ್ಬೋದು. ಹ್ಯೂಮನ್ ಬೀಯಿಂಗ್, ಹ್ಯೂಮನ್ ಬೀಯಿಂಗ್ನ ನಾವೆಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತೇವೆ, ಶರೀರ ಮತ್ತು ಆತ್ಮ ಎರಡೂ ಇದ್ದಾಗ ಹ್ಯೂಮನ್ ಬೀಯಿಂಗ್ ಅಂತಾರೆ. ಬೀಯಿಂಗ್ ಅಂದ್ರೇ ಸೋಲ್, ಆತ್ಮ. ಈ ಬೀಯಿಂಗ್ನ ಅರ್ಥ ಮಾಡ್ಕೊಳ್ಳೋವಂಥ ಜ್ಞಾನ ಇದೆಯಲ್ಲ, ಅದನ್ನೇ ಆಧ್ಯಾತ್ಮ ಅಂತೀವಿ. ಆ ಒಂದು ಬೀಯಿಂಗ್ ತನ್ನ ವಾಸ್ತವ ಸಂಸ್ಕಾರ ಏನಿದೆ, ಆ ಮೂಲ ಸಂಸ್ಕಾರ ಏನಿದೆ, ಒರಿಜಿನಲ್ ಸಂಸ್ಕಾರ ಏನಿದೆ, ಆ ಒರಿಜಿನಲ್ ಸಂಸ್ಕಾರವನ್ನು ಬೆಳಕಕ್ಕೆ ತರಬೇಕಾದ್ರೆ ನಾವು ನಮ್ಮ ಒಳಗಡೆ ಮಾಡ್ತಕ್ಕಂಥ ಸಾಧನೆ ಏನಿದೆ ಅದು ಆಗಿದೆ ಆಧ್ಯಾತ್ಮಿಕತೆ. ಇದನ್ನು ನಾವೇನಂತ ಹೇಳ್ಬೋದು, ಸಂಸ್ಕಾರ ಬೆಳಗಿಸುವುದು ಅಥವಾ ಸಂಸ್ಕಾರವನ್ನು ಪರಿವರ್ತನೆ ಮಾಡಿಸ್ಕೊಳ್ಳೋದು. ಎಲ್ಲರಲ್ಲೂ ಕೂಡ ಎರಡು ಪ್ರಕಾರದ ಸಂಸ್ಕಾರ ಇದೆ, ಒಂದು ಹಳೆಯ ಸಂಸ್ಕಾರ, ಇನ್ನೊಂದು ಮೂಲ ಸಂಸ್ಕಾರ. ಹಳೆಯ ಸಂಸ್ಕಾರ ಅಂದರೆ ನಾವು ನಮ್ಮ ಈ ಜೀವನ ಚಕ್ರದಲ್ಲಿ ಬರ್ತಾ, ಕರ್ಮ ಫಲ ಚಕ್ರದಲ್ಲಿ ಬರ್ತಾ, ಭಿನ್ನ ಭಿನ್ನ ಪಾತ್ರಗಳನ್ನು ಮಾಡ್ತಾ, ಬೇರೆ ಬೇರೆ ರೀತಿಯಲ್ಲಿ ಎಲ್ಲರ ಜೊತೆಯಲ್ಲಿ ಸಂಬಂಧ ಸಂಪರ್ಕದಲ್ಲಿ ಬರ್ತಾ, ವಾತಾವರಣ ವಾಯುಮಂಡಲದಿಂದ ರೂಪಿಸ್ಕೊಳ್ತಕ್ಕಂಥ ಸಂಸ್ಕಾರ, ಜನ್ಮ ಜನ್ಮಗಳಿಂದ ಕ್ಯಾರಿ ಮಾಡ್ಕೊಂಡು ಬಂದಿರತಕ್ಕಂಥ ಸಂಸ್ಕಾರ, ಇದು ಭಿನ್ನತೆಯಿಂದ ಇರತಕ್ಕಂಥದ್ದು. ಒಬ್ಬರದಿದ್ದಂಗೆ ಒಬ್ಬರದಿರೋಕ್ಕಾಗಲ್ಲ. ಅದಕ್ಕೆ ನೋಡಿ, ಒಂದೇ ಮನೆಯಲ್ಲಿ ಒಂದೇ ತಾಯಿಗೆ ಇಬ್ಬರು ಅವಳಿ ಜವಳಿ ಮಕ್ಕಳು, ಟ್ವಿನ್ಸ್ ಹುಟ್ಟಿದ್ರೂ ಕೂಡ ಒಬ್ಬರ ಸಂಸ್ಕಾರ ಇನ್ನೊಬ್ಬರ ಜೊತೆಗೆ ಕಂಪೇರ್ ಮಾಡೋಕ್ಕಾಗಲ್ಲ, ಒಬ್ಬರದು ಇನ್ನೊಬ್ಬರ ಜೊತೆಯಲ್ಲಿ ನಾವು ಟ್ಯಾಲಿ ಮಾಡೋಕ್ಕಾಗಲ್ಲ, ಡಿಫ್ರೆನ್ಸಸ್ ಕಾಣ್ತೇವೆ. ಕಾರಣ, ಸಂಸ್ಕಾರ ಅಂತಕ್ಕಂಥದ್ದು ಕ್ಯಾರಿ ಮಾಡ್ಕೊಂಡು ಬಂದಿರೋದು. ಈ ಕ್ಯಾರಿ ಸಂಸ್ಕಾರನ ಹಳೆಯ ಸಂಸ್ಕಾರ ಅಂತ ಹೇಳ್ತಾರೆ. ಒರಿಜಿನಲ್ ಸಂಸ್ಕಾರ, ಮೂಲ ಸಂಸ್ಕಾರವನ್ನು ಆತ್ಮದ ಸಂಸ್ಕಾರ ಅಂತ ಹೇಳ್ತಾರೆ. ಈ ಸಂಸ್ಕಾರವನ್ನು ನಾವು ಲಿವಿಂಗ್ ವ್ಯಾಲ್ಯೂಸ್ ಅಂತ ಹೇಳ್ತೇವೆ, ಅಂದರೆ ಜೀವಂತ ಮೌಲ್ಯಗಳು ಅಂತ ಹೇಳ್ತೇವೆ. ಈ ಜೀವಂತವಾಗಿರ್ತಕ್ಕಂಥ ಮೌಲ್ಯಗಳನ್ನು ಬೆಳಕಕ್ಕೆ ತರಬೇಕು. ಹೇಗೆ ತರ್ತಕ್ಕಂಥದ್ದು? ಉದಾಹರಣೆಗೆ, ಮನುಷ್ಯ ತನ್ನ ಜೀವನದಲ್ಲಿ ಸಂಸ್ಕಾರ ಅಂತಕ್ಕಂಥದ್ದನ್ನು ಪರಿವರ್ತನೆ ಮಾಡ್ಕೋಬೇಕು ಅಂತ ಅಂದ್ಕೊಂಡ್ರೂ ಕೂಡ ಅವನದನ್ನು ಪರಿವರ್ತನೆ ಮಾಡ್ಕೊಳ್ಳೋದ್ರಲ್ಲಿ ಫೇಲ್ ಆಗ್ತಾ ಇರ್ತಾನೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಕರ್ಮ ಮತ್ತು ಸಂಸ್ಕಾರ ಅಂದರೆ ಯಾವುದು ರಿಪೀಟೆಡ್ ಆ್ಯಕ್ಷನ್ ಆಗುತ್ತೆ ಅದು ಕರ್ಮ, ಯಾವುದು ರಿಪೀಟೆಡ್ ಕರ್ಮ ಆಗುತ್ತೆ ಅದು ಸಂಸ್ಕಾರ. ಇದು ನಮಗೆ ಮೊದಲು ಅರಿವಿರಬೇಕು, ಕರ್ಮ ಅಂದರೆ ಏನು, ಸಂಸ್ಕಾರ ಅಂದರೆ ಏನು. ಆತ್ಮದ ಸಂಸ್ಕಾರ ಅಂದರೆ ಬೀಯಿಂಗ್ ಸಂಸ್ಕಾರ. ಹ್ಯೂಮನ್ ಸಂಸ್ಕಾರ ಅಂತ ಹೇಳಿದ್ರೆ ಈ ಒಂದು ಹಳೆಯ ಜಗತ್ತಿನಲ್ಲಿ ನಾವು ಕ್ಯಾರಿ ಮಾಡ್ಕೊಂಡು ಬಂದಿರತಕ್ಕಂತಹ ಒಂದು ಪಾಸ್ಟ್ ಲೈಫ್ ಸಂಸ್ಕಾರ. ಈಗ ನಾವು ಆ ಒರಿಜಿನಲ್ ಸಂಸ್ಕಾರವನ್ನು ಹೊರಗಡೆ ತರ್ತಕ್ಕಂಥದ್ದು. ಆ ಒಳಗಡೆ ಇರ್ತಕ್ಕಂಥ ಸಂಸ್ಕಾರ ಹೊರಗೆ ತರೋದ್ರಲ್ಲಿ ನಾವು ಸಾಕಷ್ಟು ಸತಿ ಫೇಲ್ ಆಗ್ತಾ ಇರ್ತೇವೆ. ಕಾರಣ ಏನು ಅಂತ ಹೇಳಿದ್ರೆ, ನಮಗೆ ಯಾವಾಗ ನಾಲೆಜ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ ಇದೆರಡು ತುಂಬ ಇಂಪಾರ್ಟೆಂಟ್. ಈ ನಾಲೆಜ್ ಮತ್ತು ಅಂಡರ್ಸ್ಟ್ಯಾಂಡಿಂಗ್ಗೆ ಸಪೋರ್ಟ್ ಮಾಡ್ತಕ್ಕಂಥದ್ದೇ ಧ್ಯಾನ, ಯೋಗ. ಯೋಗ ಅಂದರೆ ಚಾರ್ಜಿಂಗ್. ಹೇಗೆ ಬ್ಯಾಟ್ರಿ ಚಾರ್ಜ್ ಮಾಡ್ತೀವಿ ಅದನ್ನು ಇಡೀ ದಿನಾನೂ ಕೂಡ ಉಪಯೋಗಿಸ್ತೇವೆ, ಹಾಗೆ ಆತ್ಮನ ಚಾರ್ಜ್ ಮಾಡಬೇಕು. ಆ ಆತ್ಮ ಚಾರ್ಜ್ ಮಾಡೋದನ್ನೇ ಯೋಗ ಅಂತ ಕರೀತಾರೆ. ಅದನ್ನೇ ನಮ್ಮ ಹಿಂದಿನ ಅನೇಕ ಧರ್ಮ ಆತ್ಮಗಳು, ಸಂತರು,
ಅನೇಕ ಶಿವಶರಣರು ಅಭ್ಯಾಸ ಮಾಡ್ತಾ ಇದ್ರು ಶಿವಯೋಗ ಅಂತ ಹೇಳಿ. ಶಿವಯೋಗ ಅಂದರೆ ಚಾರ್ಜಿಂಗ್ ದ ಸೋಲ್ ಬ್ಯಾಟ್ರಿ ವಿತ್ ಸೋರ್ಸ್ ಪವರ್ ಅಂತ. ಅಂದರೆ ಪರಮಾತ್ಮನೊಂದಿಗೆ ಕನೆಕ್ಟ್ ಮಾಡಿ ನಮ್ಮನ್ನು ನಾವು ಚಾರ್ಜ್ ಮಾಡ್ಕೊಳ್ತಕ್ಕಂಥದ್ದು ಶಿವಯೋಗ. ಈ ಶಿವಯೋಗ ಏನಕ್ಕೆ ಮಾಡ್ತಾ ಇದ್ವಿ ಅಂತ ಹೇಳಿದ್ರೆ, ಸಂಸ್ಕಾರವನ್ನು ಚೇಂಜ್ ಮಾಡ್ಕೊಳ್ಳೋದಕ್ಕೆ, ನಮ್ಮೊಳಗಡೆ ಇರ್ತಕ್ಕಂತಹ ಪ್ರೋಗ್ರಾಮಿಂಗ್ ಸಾಫ್ಟ್ವೇರನ್ನು ಪರಿವರ್ತನೆ ಮಾಡ್ಕೊಳ್ಳೋದಕ್ಕೆ, ಅದಕ್ಕಾಗಿ ನಾವು ಶಿವಯೋಗ ಮಾಡ್ತಾ ಇದ್ವಿ. ನೋಡಿ, ನಾವು ಬೀಯಿಂಗ್ ಏನಿದೆ ಆ ಬೀಯಿಂಗು ಒಂಥರ ಇದ್ದರೆ ಲಿವಿಂಗ್ ಒಂಥರ ಆಗಿಬಿಟ್ಟಿದೆ. ಬೀಯಿಂಗ್ ಅನ್ನೋದು ಒರಿಜಿನಾಲಿಟಿ, ಲಿವಿಂಗ್ ಅನ್ನೋದು ಹೊರಗಡೆ ನಾವು ಯಾವುದನ್ನು ನಮ್ಮ ಕ್ರಿಯೆಯಲ್ಲಿ ತರ್ತೇವೆ, ಯಾವುದು ನಮ್ಮ ಒಂದು ಆಚರಣೆಯಲ್ಲಿ ಬರುತ್ತೆ, ವರ್ತನೆಯಲ್ಲಿ ಬರುತ್ತೆ, ಅದು ಲಿವಿಂಗ್. ಇವತ್ತು ನಾವೇ ನೋಡ್ಕೊಳ್ಳೋಣ, ಬೀಯಿಂಗ್ ಮತ್ತು ಲಿವಿಂಗ್ ಒಂದೇ ಥರ ಇದೆಯಾ? ಉದಾಹರಣೆಗೆ, ಒಳಗಡೆ ಬೀಯಿಂಗ್ ಅಂದರೆ ಮೂಲ ಸಂಸ್ಕಾರದಲ್ಲಿ ಇರ್ತಕ್ಕಂಥ ಆತ್ಮ ಮರೆತು ಹೋದಾಗ ಈ ಕ್ಯಾರಿ ಸಂಸ್ಕಾರ, ಇದನ್ನೇನಂತ ಹೇಳ್ತಾರೆ, ಅಕ್ವಾಯರ್ಡ್ ಸಂಸ್ಕಾರ ಅಂತ ಹೇಳ್ತಾರೆ. ಈಗ ತಿಳ್ಕೊಳ್ಳಿ, ಒಂದು ಬಂಗಾರ ಇದೆ, ಗೋಲ್ಡ್. ಆ ಗೋಲ್ಡಿಗೆ ಯಾರಾದರೂ ಬ್ಲ್ಯಾಕ್ ಪೇಂಟನ್ನು ಹಾಕಿಬಿಟ್ರು ಅಂದ್ಕೊಳ್ಳಿ, ನೋಡಿದಾಗ ಅದು ಗೋಲ್ಡ್ ಥರ ನಮಗೆ ಕಾಣೋದಿಲ್ಲ. ಅದು ಬ್ಲ್ಯಾಕ್ ಪೇಂಟ್ ಹಾಕಿರೋದ್ರಿಂದ ಅದು ಬೇರೆ ಯಾವುದೋ ಒಂದು ಆರ್ನಮೆಂಟ್ ಅಂತ ಅನ್ನಿಸ್ಬೋದು, ಯಾವುದೋ ಒಂದು ರೀತಿಯ ಒಂದು ಅಲಾಯ್ ಅಂತ ಅನ್ನಿಸ್ಬೋದು. ಆದರೆ ಆ ಒಂದು ಬ್ಲ್ಯಾಕ್ ಪೇಂಟನ್ನು ಗುರುತಿಸಿ ಆ ಬ್ಲ್ಯಾಕ್ ಪೇಂಟನ್ನು ತೆಗೆದಾಗ ಆ ಬಂಗಾರದ ಒರಿಜಿನಾಲಿಟಿಯಲ್ಲಿ ಏನೂ ಮಿಕ್ಸ್ಚರ್ ಆಗಿರೋದಿಲ್ಲ. ಒಂದು ಉಂಗುರನೇ ತಗೊಳ್ಳೋಣ, ಒಂದು ಗೋಲ್ಡ್ ಉಂಗುರ. ಒಂದು ಉಂಗುರ, ನೀವು ಗೋಲ್ಡ್ ಏನಿರುತ್ತೆ, ಪ್ಯೂರ್ ಗೋಲ್ಡ್, ಆ ಪ್ಯೂರ್ ಗೋಲ್ಡನ್ನ ನೀವು ಅದೇ ರೀತಿಯಲ್ಲಿ ಒಂದು ಆಭರಣವಾಗಿ ಮಾಡೋಕ್ಕಾಗಲ್ಲ. ಅದಕ್ಕೇನು ಮಾಡ್ತಾರೆ, ಮಿಕ್ಸ್ ಮಾಡ್ತಾರೆ, ಬೇರೆ ಬೇರೆ ಅಲಾಯ್ ಮಿಕ್ಸ್ ಮಾಡ್ತಾರೆ, ತಾಮ್ರ, ಸಿಲ್ವರ್, ಕಾಪರ್ ಇವೆಲ್ಲ ಮಿಕ್ಸ್ ಮಾಡಿ ಅದನ್ನು ಒಂದು ಆರ್ನಮೆಂಟ್ ಥರ ಮಾಡ್ತಾರೆ. ಆದರೆ ಅದೆಲ್ಲ ಮಿಕ್ಸ್ಚರ್ ಆದ ಮಟ್ಟಕ್ಕೆ ಗೋಲ್ಡ್ ಅದರ ಅಸ್ತಿತ್ವವನ್ನು ಕಳೆದುಕೊಳ್ಳೋದಿಲ್ಲ. ಅಕ್ಸಾಲಿಗ ಏನು ಮಾಡ್ತಾರೆ, ಆ ಗೋಲ್ಡನ್ನು ಸಪ್ರೇಟ್ ಮಾಡಿ ಕೊಡ್ತಾರೆ. ಅಂದರೆ ಬೇರೆದೆಲ್ಲ ಮಿಕ್ಸ್ ಆಗಿರ್ಬೋದು, ಆದರೆ ಕಾಂಪೌಂಡ್ ಆಗಲ್ಲ, ಅಂದರೆ ಒಂದಾಗೋದಿಲ್ಲ. ಹಾಗೆ ಮೂಲ ಆತ್ಮ ಏನಿದೆ ಅದು ಗೋಲ್ಡ್ ಥರ ಒರಿಜಿನಲ್ ಆಗಿರುತ್ತೆ, ಪ್ಯೂರ್ ಆಗಿರುತ್ತೆ. ಅದು ಒರಿಜಿನಲ್ ಆತ್ಮದ ಸಂಸ್ಕಾರ. ಈಗ ನಾವು ಬೇರೆ ಬೇರೆ ಸಂಬಂಧ ಸಂಪರ್ಕ ಪಾತ್ರದ ಸಂಸ್ಕಾರ ವಶದಲ್ಲಿ ಬರ್ತಾ ಬರ್ತಾ ನಾವು ಬೇರೆ ಬೇರೆ ವರ್ತನೆಗಳನ್ನು ನಮ್ಮದಾಗಿ ಅಳವಡಿಸ್ಕೊಂಡು ನಮ್ಮ ಚಿಂತನೆಗಳನ್ನು, ನಮ್ಮ ವಿಚಾರಗಳನ್ನು ಎಲ್ಲವನ್ನು ಕೂಡ ನಾವು ಬೇರೆ ಬೇರೆದನ್ನು ಒಳಗಡೆ ಇನ್ಪುಟ್ ಮಾಡಿಕೊಂಡು ನಮ್ಮ ಒರಿಜಿನಲ್ ಸಂಸ್ಕಾರದ ಮೇಲೆ ಈಗೇನಾಗ್ಬಿಟ್ಟಿದೆ, ಮಿಕ್ಸ್ಚರ್ ಸಂಸ್ಕಾರ ಆಗೋಗಿದೆ. ಈ ಮಿಕ್ಸ್ಚರ್ ಸಂಸ್ಕಾರವನ್ನು ತೆಗಿಬೇಕಾದ್ರೆ ನಾವು ಶಿವಯೋಗಿಗಳಾಗಬೇಕು, ಶಿವಜ್ಞಾನಿಗಳಾಗಬೇಕು. ಹೇಗೆ ಬಂಗಾರನ ಕಾಯಿಸಿದಾಗ ಅದರಲ್ಲಿರ್ತಕ್ಕಂಥ ಕಲ್ಮಶ ಎಲ್ಲ ಬಿಟ್ಟು ಹೋಗುತ್ತೆ, ಅಪ್ಪಟವಾದ ಚಿನ್ನ ಹೊರಗಡೆಗೆ ಬರುತ್ತೆ, ಹಾಗೆ ಆತ್ಮದ ಮೇಲೆ ಇರ್ತಕ್ಕಂತಹ ಕಲ್ಮಶ, ಆತ್ಮದ ಮೇಲೆ ಇರ್ತಕ್ಕಂತಹ ನೆಗೆಟಿವ್ ಸಂಸ್ಕಾರ ಹೋಗಬೇಕಂದ್ರೆ ಆ ಶಿವನ ಜೊತೆಯಲ್ಲಿ ನಮ್ಮ ಒಂದು ಕನೆಕ್ಷನ್ ಬೆಳೆಸಬೇಕು. ಆತ್ಮೀಯರೇ, ಶಿವಯೋಗಿಗಳೇ, ನಾನು ಈಗಾಗಲೇ ಹೇಳಿರೋ ಹಾಗೆ ಇನ್ಸೈಡ್ ಔಟ್ ತಿಳ್ಕೊಳ್ಳಿ. ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಪ್ರಾಬ್ಲಮ್ ಅಂತ ಯಾವುದನ್ನು ಫೇಸ್ ಮಾಡ್ತಾರೆ ಅಂದರೆ, ಒಂದು ವ್ಯಕ್ತಿ, ಇನ್ನೊಂದು ವಸ್ತು, ಅಂದರೆ ಪರ್ಸನ್ ಆ್ಯಂಡ್ ಮೆಟೀರಿಯಲ್. ನಮ್ಮ ಪ್ರಕಾರ ನಮಗಿಷ್ಟವಾಗಿರೋ ರೀತಿಯಲ್ಲಿ ಹೊರಗಡೆ ಬರಲಿಲ್ಲ ಅಂದಾಗ ನಾವು ಆಗ ಅದನ್ನು ಏನಂತ ಮಾಡ್ತೇವೆ, ಅದು ನಮಗೆ ಅಕ್ಸೆಪ್ಟ್ ಆಗ್ತಾ ಇಲ್ಲ, ಅಡ್ಜಸ್ಟ್ ಆಗ್ತಿಲ್ಲ ಅಂತ ಅಂತೀವಿ. ಉದಾಹರಣೆಗೆ, ಒಬ್ಬರ ಸಂಸ್ಕಾರ ನಾವು ಅಡ್ಜಸ್ಟ್ ಮಾಡ್ಕೊಳಕ್ಕಾಗ್ತಾ ಇಲ್ಲ. ಯಾರ್ದಾದರೂ ಒಬ್ಬರ ಸಂಸ್ಕಾರ, ಯಾರ್ದಾದರೂ ಒಂದು ಅವರಲ್ಲಿರ್ತಕ್ಕಂತಹ ಹಳೆಯ ಒಂದು ಕ್ಯಾರೆಕ್ಚರ್ ನಮ್ಮ ಜೊತೆಗೆ ಹೊಂದಾಣಿಕೆ ಆಗ್ತಾ ಇಲ್ಲ ಅಂದರೆ, ದ ರೀಸನ್ ನಮ್ಮ ಒಳಗಡೆ ಇರ್ತಕ್ಕಂಥ ಮೂಲ ಸಂಸ್ಕಾರನ ನಾವು ಕನೆಕ್ಟ್ ಮಾಡ್ತಾ ಇಲ್ಲ. ಯಾರು ಮೂಲ ಸಂಸ್ಕಾರಕ್ಕೆ ಕನೆಕ್ಟ್ ಮಾಡಿಬಿಡ್ತಾರೆ ಅವರು ಪ್ರತಿಯೊಬ್ಬರನ್ನು ಕೂಡ ಅಕ್ಸೆಪ್ಟ್ ಮಾಡಿಬಿಡ್ತಾರೆ. ಯಾರು ಪ್ರತಿಯೊಬ್ಬರನ್ನು ಕೂಡ ಅಂಗೀಕಾರ ಮಾಡ್ತಾರೆ, ಅಕ್ಸೆಪ್ಟ್ ಮಾಡ್ತಾರೆ, ಅವರು ಎಲ್ಲರ ಜೊತೇಲಿ ಅಡ್ಜಸ್ಟ್ ಮಾಡ್ತಕ್ಕಂಥ ಪವರ್ ಬರುತ್ತೆ. ಹೇಗೆ ಸಾಗರದ ನೀರು ಉಪ್ಪಿನ ನೀರು, ನದಿಗಳಿಂದ ಬೇರೆ ಬೇರೆ ನೀರುಗಳು ಬರುತ್ತೆ, ಆದರೆ ಸಾಗರದೊಂದಿಗೆ ಕೂಡಿದಾಗ ಎಲ್ಲ ನೀರು ಕೂಡ ಸಾಗರದ ನೀರಿನೊಂದಿಗೆ ಬೆರೆತಾಗ ಆ ನೀರು ಕೂಡ ಏನಾಗ್ಬಿಡುತ್ತೆ, ಉಪ್ಪು ನೀರಾಗುತ್ತೆ. ಅಂದರೆ ಸಂಸ್ಕಾರಗಳನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಈ ಜಗತ್ತಿನಲ್ಲಿ ಎಲ್ಲರ ಸಂಸ್ಕಾರ ಭಿನ್ನತೆಯಾಗಿದೆ. ಉದಾಹರಣೆಗೆ, ಒಂದು ವ್ಯಕ್ತಿ ನೀವು ಹೇಳಿದ ಮಾತನ್ನು ಕೇಳಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಪ್ರತಿಕ್ರಿಯೆ ರೂಪದಲ್ಲಿ ಕೋಪ ಬರುತ್ತೆ.
ಆದರೆ ಯಾವಾಗ ನಿಮ್ಮ ಒಳಗಡೆ ಒಂದು ಅವೇರ್ನೆಸ್, ಜಾಗೃತಿ ಹಾಗೂ ಅಟೆನ್ಷನ್ ಅದರ ಮೇಲೆ ಗಮನ ಇರುತ್ತೆ, ಇದು ಇವರ ಸಂಸ್ಕಾರ, ಇವರ ಸಂಸ್ಕಾರ ಹಳೆಯ ಸಂಸ್ಕಾರವಾಗಿಬಿಟ್ಟಿದೆ, ಇವರ ಸಂಸ್ಕಾರ ಈಗ ಒರಿಜಿನಲ್ ಸಂಸ್ಕಾರದಲ್ಲಿ ಇಲ್ಲ, ಹಳೆಯ ಸಂಸ್ಕಾರ ವರ್ಕ್ ಆಗ್ತಾ ಇದೆ, ಪ್ರತಿಯೊಬ್ಬರದ್ದು ಸಂಸ್ಕಾರ ಭಿನ್ನವಾಗಿದೆ ಅನ್ನೋವಂಥದ್ದು ಒಳಗಡೆ ನಮಗೆ ಒಂದಿಷ್ಟಾದರೂ ಅದರ ಒಂದು ಅರಿವಿದ್ದಾಗ ನಾವು ಅಕ್ಸೆಪ್ಟ್ ಮಾಡ್ಬೋದು. ಪ್ರತಿಯೊಬ್ಬರ ಸಂಸ್ಕಾರ ವೆರೈಟಿ ಇದೆ ಅಂತ ನಾವು ಅರ್ಥ ಮಾಡ್ಕೋಬೋದು. ನಮಗೆ ಯಾವಾಗ ಈ ಒಳಗಡೆ ಈ ಜ್ಞಾನದ ಬೆಳಕಿರುತ್ತೆ ಆಗ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೋದು. ಒಂದು ವೇ. ಇನ್ನೊಂದು ವೇ ಏನಂತ ಹೇಳಿದ್ರೆ, ಒಳಗಡೆ ನಾವು ನಿರಾಶೆಯಲ್ಲಿದ್ದೀವಿ, ಒಳಗಡೆ ನಮ್ಮ ಮನಸ್ಸು ನಮ್ಮ ಕಂಟ್ರೋಲರ್ ಇರೋದಿಲ್ಲ, ಆದರೆ ಹೊರಗಡೆಯಿಂದ ನಾವು ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ, ಚೇಂಜ್ ಆಗೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಒಬ್ಬ ಫಿಲಮ್ ಆ್ಯಕ್ಟರ್ ತನ್ನ ಒಂದು ಅನುಭವವನ್ನು ಈ ರೀತಿ ಹಂಚಿಕೊಳ್ತಾರೆ, ಆತನ ಜೀವನದ ಯಾವುದೋ ಒಂದು ಪರಿಸ್ಥಿತಿಯ ಕಾರಣ ಆತನು ತುಂಬ ನಿರಾಶೆಯಲ್ಲಿ ಇದ್ದಾನೆ, ಆತನ ಮನಸ್ಸು ತುಂಬ ನಿರಾಶೆಯಾಗಿ ಇದೆ. ಆದರೆ ಆತನಿಗೆ ಇರ್ತಕ್ಕಂಥ ಸೀನ್ ಏನಿದೆ, ಆ ಸೀನ್ ತುಂಬ ಖುಷಿಯಾಗಿದೆ. ಆ ಖುಷಿಯಾದ ಸೀನ್ ಆತ ಮಾಡಬೇಕು, ಆದರೆ ಅವನ ಮನಸ್ಸು ನಿರಾಶೆ ಇದೆ. ಈಗ ಏನು ಮಾಡೋದು? ಅದಕ್ಕೆ ಆತ ಏನು ಮಾಡ್ತಾನೆ, ಒಳಗಡೆಯಿಂದ ಪರಿವರ್ತನೆ ಮಾಡಿ ಹೊರಗೆ ಮಾಡೋದಕ್ಕೆ ಆತನ ಕೈಯಲ್ಲಿ ಆಗ್ತಾ ಇಲ್ಲ, ಬಿಕಾಸ್ ಆತನ ಮನಸ್ಥಿತಿ ತುಂಬ ವೀಕ್ ಆಗಿದೆ. ಇದನ್ನೇನಂತ ಹೇಳ್ತೇವೆ, ಇನ್ಸೈಡ್ ಔಟ್ ಅಂತ ಹೇಳ್ತೇವೆ. ಸೊ ಅದಕ್ಕೆ ಆತ ಏನು ಮಾಡ್ತಾನೆ, ಔಟ್ಸೈಡ್ ಇನ್ ಅನ್ನೋದನ್ನು ವರ್ಕ್ ಮಾಡ್ತಾನೆ. ಹೇಗೆ ಮಾಡ್ತಾನಂದರೆ, ಆತ ತನ್ನ ಅನುಭವನ ಈ ರೀತಿ ಹಂಚಿಕೊಳ್ತಾನೆ, ತನಗಿಷ್ಟವಾಗಿರ್ತಕ್ಕಂಥ ಮ್ಯೂಸಿಕ್ಕನ್ನು ಹಾಕಿ ಸ್ವಲ್ಪ ಸಮಯ ತನ್ನ ಮನಸ್ಸನ್ನು ಖುಷಿಯ ಕಡೆ ಕನೆಕ್ಟ್ ಮಾಡಿಕೊಂಡು ಸ್ವಲ್ಪ ಸಮಯ ತನ್ನ ಒಂದು ಮನಸ್ಥಿತಿಯನ್ನು ಸರಿ ಮಾಡಿಕೊಳ್ಳೋ ಪ್ರಯತ್ನ ಮಾಡಿ ಒಳ್ಳೆ ರೀತಿಯಲ್ಲಿ ತನಗೆ ತಾನು ಡ್ಯಾನ್ಸ್ ಮಾಡಿ ಒಳ್ಳೆ ರೀತಿಯಲ್ಲಿ ತನ್ನ ಮೈಂಡನ್ನೆಲ್ಲನೂ ಕೂಡ ಒಂದು ಫ್ರೀ ಮೂಮೆಂಟ್ ಮಾಡಿಕೊಂಡು ಮತ್ತೆ ಅವನ ಒಂದು ಶೂಟಿಂಗ್ನಲ್ಲಿ ಏನು ಖುಷಿಯ ಸೀನ್ ಇದೆ ಆ ಖುಷಿಯ ಸೀನನ್ನು ಮಾಡ್ತಾನೆ. ಅಂದರೆ ಔಟ್ಸೈಡ್ ಇನ್, ಹೊರಗಡೆ ಇರ್ತಕ್ಕಂತಹ ಖುಷಿಯಿಂದ ಒಳಗಡೆ ಇರ್ತಕ್ಕಂಥ ಸಂಸ್ಕಾರ ಚೇಂಜ್ ಮಾಡ್ತಾನೆ. ನಾವು ನಮ್ಮ ಜೀವನದಲ್ಲಿ ಮೊದಲು ಇನ್ಸೈಡ್ ಔಟ್ ಅಂದರೆ ಒಳಗಡೆ ಇರ್ತಕ್ಕಂಥ ಮೂಲ ಸಂಸ್ಕಾರ ಅರ್ಥ ಮಾಡಿಕೊಂಡ್ರೆ ಹೊರಗಡೆ ಇರ್ತಕ್ಕಂಥದ್ದು ಕರ್ಮಗಳು ಸರಿ ಹೋಗುತ್ತೆ. ಒಂದು ವೇಳೆ ನಮಗೆ ಒಳಗಡೆ ಇರ್ತಕ್ಕಂತಹ ಸಂಸ್ಕಾರ ಅಂದರೆ ಮೂಲ ಸಂಸ್ಕಾರ ನಮಗೆ ಕನೆಕ್ಟ್ ಆಗ್ತಾ ಇಲ್ಲ, ನಮಗೆ ಹೊರಗಡೆ ಚೇಂಜ್ ಮಾಡ್ಕೋಬೇಕು ಅಂದರೂ ಆಗ್ತಾ ಇಲ್ಲ ಅಂದರೆ ನಾವು ಎಕ್ಸ್ಟರ್ನಲ್ ರೂಪದಲ್ಲಿ ಪ್ರಯತ್ನ ಪಡಬೇಕು. ಉದಾಹರಣೆಗೆ ಈಗ ಒಂದು ವ್ಯಕ್ತಿ ದಿನಕ್ಕೆ 10 ಸಿಗರೇಟ್ ಕುಡಿತಿರ್ತಾನೆ, ಆತನಿಗೆ ಮನಸ್ಸೇನೋ ಇದೆ ನಾನು ಈ ಒಂದು ಚಟವನ್ನು ಬಿಡಬೇಕು ಅಂತ. ಆದರೆ ಅವನು ಮನಸ್ಸಿನಿಂದ ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಅವನ ಕೈಯಲ್ಲಿ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಅದಕ್ಕೆ ಆತ ಏನು ಮಾಡ್ತಾನೆ, ಎಕ್ಸ್ಟರ್ನಲ್ ರೂಪದಲ್ಲಿ ಅವನಿಗೆ ಅವನೇ ಒಂದು ಪ್ರಯತ್ನವನ್ನು ಮಾಡ್ತಾನೆ, ಇವತ್ತು ನಾನು 10 to 8 ಕುಡಿಬೇಕು ಅಂತ. ಆ 8 ಕುಡಿಯುವಂತಹ ಅಭ್ಯಾಸಕ್ಕೆ ಅವನು ಪೋಸ್ಟ್ಪೋನ್ ಮಾಡ್ತಾನೆ, ಆಮೇಲೆ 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 ಅಂತ ಪೋಸ್ಟ್ಪೋನ್ ಮಾಡ್ತಾ ಒಂದು 15-20 ದಿವಸದಲ್ಲಿ ಅವನು 3-2 ಬರ್ತಾನೆ, 3 ತಿಂಗಳಲ್ಲಿ ಕಂಪ್ಲೀಟಾಗಿ 1 ಬರ್ತಾನೆ, 6 ತಿಂಗಳಲ್ಲಿ ಅವನು 0 ಬರ್ತಾನೆ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಹೊರಗಡೆ ಪ್ರಯತ್ನದಿಂದನೂ ಕೂಡ ಒಳಗಡೆ ಸಂಸ್ಕಾರ ಚೇಂಜ್ ಆಗುತ್ತೆ. ಒಳಗಡೆ ಸತ್ಯವಾದಂಥ ಜ್ಞಾನದ ಅರ್ಥ ಇದ್ದಾಗ ಹೊರಗಡೆ ಕೂಡ ಚೇಂಜ್ ತರ್ಬೋದು. ಇನ್ಸೈಡ್ ಔಟ್, ಔಟ್ಸೈಡ್ ಇನ್, ಇದು ನಾವು ಮಾಡಬೇಕಾಗಿರೋ ಪ್ರಯತ್ನ. ಆಧ್ಯಾತ್ಮಿಕತೆ ಏನು ಮಾಡುತ್ತಪ್ಪ ಅಂತ ಹೇಳಿದ್ರೆ, ನಮಗೆ ಒಳಗಡೆ ಇರ್ತಕ್ಕಂತಹ ಮೂಲ ಸಂಸ್ಕಾರಗಳನ್ನು ಇದು ಓಪನ್ ಮಾಡುತ್ತೆ. ಯಾವ ರೀತಿ ನಾವು ಪಾಸ್ವರ್ಡ್ ಮೂಲಕ ಬ್ಯಾಂಕ್ ಅಲ್ಲಿರ್ತಕ್ಕಂಥ ಮನಿ ವಿತ್ಡ್ರಾ ಮಾಡ್ಕೊಳ್ತೇವೆ, ಒಂದು ಕೀ ಮೂಲಕ ಲಾಕ್ ಓಪನ್ ಮಾಡ್ತೇವೆ, ಹಾಗೆ ನಮ್ಮಲ್ಲಿರ್ತಕ್ಕಂತಹ ವಿಲ್ ಪವರ್ ಅಥವಾ ಮನೋಬಲ ಅಥವಾ ನಮ್ಮ ಒಂದು ಶ್ರೇಷ್ಠ ಸಂಕಲ್ಪದ ಶಕ್ತಿಯಿಂದ ನಾವು ನಮ್ಮ ಮೂಲ ಸಂಸ್ಕಾರವನ್ನು ಚೇಂಜ್ ಮಾಡ್ಕೋಬೋದು. ಆತ್ಮೀಯರೇ, ಲಿವಿಂಗ್ ವ್ಯಾಲ್ಯೂಸ್ ಅಂತ ಹೇಳಿದ್ರೆ ಸಂಸ್ಕಾರಗಳನ್ನು ಅನ್ಯರ ಜೊತೆಗೆ ನಾವು ಬೆರೆಯುವಂತಹ ಒಂದು ಸ್ಥಿತಿ, ಅಂದರೆ ಅನ್ಯರ ಸಂಸ್ಕಾರಗಳಿಗೆ ನಮ್ಮ ಸಂಸ್ಕಾರನ ಹೊಂದಿಕೋಬೇಕು. ಅದಕ್ಕೆ ಏನು ಹೇಳ್ತಾರೆ, ಪವರ್ ಟು ಅಡ್ಜಸ್ಟ್.
ಯಾವ ರೀತಿ ಒಂದು ಹಾಸಿಗೆ ಇರುತ್ತೆ ನೋಡಿ, ಆ ಹಾಸಿಗೆ ನೀವು ಹರಡಿದಾಗ ದೊಡ್ಡದಾಗಿರುತ್ತೆ, ಆದರೆ ನೀವು ಎಲ್ಲಿಗಾದರೂ ಹೋಗಬೇಕಾದ್ರೆ ಏನು ಮಾಡ್ತೀರಾ, ಆ ಹಾಸಿಗೆಯನ್ನು ಸುತ್ತು ಬಿಡ್ತೀರಾ, ಸುತ್ತಾಗ ಏನಾಗುತ್ತೆ, ಅದು ಕಂಪ್ಲೀಟ್ ವಿಸ್ತಾರವಾಗಿರೋದು ಪ್ಯಾಕ್ ಆಗುತ್ತೆ. ಹೀಗೆ ಒಂದು ಜಾದೂಗಾರ ಏನು ಮಾಡ್ತಾನೆ, ದೊಡ್ಡದಾಗಿರ್ತಕ್ಕಂಥ ವಸ್ತುನ ಚಿಕ್ಕದು ಮಾಡ್ತಾನೆ, ಚಿಕ್ಕದಾಗಿರೋ ವಸ್ತುನ ದೊಡ್ಡದು ಮಾಡ್ತಾನೆ. ಜೀವನದಲ್ಲಿ ಜಾದು ಅನ್ನೋದು ಆಧ್ಯಾತ್ಮಿಕತೆ, ಆ ಆಧ್ಯಾತ್ಮಿಕತೆ ಜ್ಞಾನ ಇದ್ದರೆ ಮಾತ್ರ ನನ್ನ ಜೀವನದಲ್ಲಿ ಜಾದು. ಅದಕ್ಕೆ ನಮ್ಮ ಜೀವನದಲ್ಲಿ ಜಾದು ಆಗಬೇಕಾದರೆ ಪರಮಾತ್ಮನ ಜ್ಞಾನ ಬೇಕು. ಜ್ಞಾನ ಅಂದರೆ ಬೆಳಕು, ಬೆಳಕು ಅಂದರೆ ಸಂಸ್ಕಾರ ಪರಿವರ್ತನೆ ಮಾಡಿಕೊಳ್ಳುವಂತಹ ಒಂದು ವಿಶೇಷ ಶಕ್ತಿಯಾಗಿದೆ. ಆತ್ಮೀಯರೇ, ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಈ ಜಗತ್ತಿನಲ್ಲಿ ಪರಮ ಆತ್ಮ, ಆಲ್ ಮೈಟಿ, ಸುಪ್ರೀಂ ಪವರ್, ಪರಮಾತ್ಮ ಯಾರಿದ್ದಾರೆ. ಆ ಪರಮಾತ್ಮನನ್ನು ನಾವು ಅರ್ಥ ಮಾಡಿಕೊಂಡಾಗ ಆಟೋಮೆಟಿಕ್ಕಾಗಿ ನಮ್ಮ ಸಂಸ್ಕಾರ ಚೇಂಜ್ ಆಗುತ್ತೆ. ಉದಾಹರಣೆಗೆ ಒಂದು ಸೂರ್ಯ, ಆ ಸೂರ್ಯನ ಒಂದು ಬೆಳಕಿನಿಂದ, ಸೂರ್ಯನ ಕಿರಣಗಳಿಂದ ಯಾವುದಾದ್ರೂ ಕ್ರಿಮಿಗಳಿರುತ್ತೆ, ಆ ಕ್ರಿಮಿಗಳೆಲ್ಲನೂ ಕೂಡ ಏನಾಗ್ತಾ ಹೋಗುತ್ತೆ, ನಾಶ ಆಗ್ತಾ ಹೋಗುತ್ತೆ. ಉದಾಹರಣೆಗೆ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಒಂದು ಬೇಳೆನೋ ಅಥವಾ ಯಾವುದಾದ್ರೂ ಕಾಳೋ ಯಾವುದಕ್ಕಾದರೂ ಹುಳ ಹಾಕಿದೆ ಅಂತ ಅಂದ್ಕೊಳ್ಳಿ, ನೀವೇನು ಮಾಡ್ತೀರಾ, ಬಿಸಿಲಿಗೆ ಹಾಕಿ ಅಂತ ಹೇಳ್ತೀರಾ. ಬಿಸಿಲಿಗೆ ಹಾಕಿದಾಗ ಏನಾಗುತ್ತೆ, ಆ ಬಿಸಿಲಿನ ಒಂದು ಕಿರಣಗಳಿಂದ ಆ ಎಲ್ಲ ಕಾಳುಗಳ ಮೇಲೆ ಇರ್ತಕ್ಕಂತಹ ಕ್ರಿಮಿಕೀಟಾಣುಗಳೆಲ್ಲ ಕೂಡ ದೂರ ಹೋಗ್ಬಿಡುತ್ತೆ. ಹಾಗೇ ನಮ್ಮ ಒಳಗಡೆ ಇರ್ತಕ್ಕಂಥ ಸಂಸ್ಕಾರ ಏನಿದೆ, ಆ ಸಂಸ್ಕಾರವನ್ನು ಪರಿವರ್ತನೆ ಮಾಡ್ಕೋಬೇಕಾದ್ರೆ ನಾವು ಶಿವನ ಜೊತೆಗೆ ನಮ್ಮ ಬುದ್ಧಿ ಯೋಗವನ್ನು ಇಡಬೇಕು, ಶಿವನ ನೆನಪಿನಲ್ಲಿ ನಮ್ಮ ಮನಸ್ಥಿತಿ ಮಾಡಬೇಕು. ಅದನ್ನೇ ಏನಂತ ಹೇಳ್ತಾರೆ, ಜ್ಞಾನದ ಬೆಳಕಿನ ಮೂಲ ಶಕ್ತಿ ಅಂತ ಹೇಳ್ತಾರೆ. ಶಿವ ಅಂದರೆ ಮತ್ತೇನೂ ಅಲ್ಲ, ವಿಶ್ವದ ಬೆಳಕು, ಜಗತ್ತಿನ ಜ್ಞಾನದ ಬೆಳಕು. ಅವನಿಗೆ ಜ್ಞಾನ ಸಾಗರ, ಪ್ರೇಮ ಸಾಗರ, ಶಾಂತಿ ಸಾಗರ ಅಂತ ಅನೇಕ ಮಹಿಮೆಗಳನ್ನು ನಾವು ಮಾಡ್ತೇವೆ. ಅವನಿಗೆ ಜ್ಞಾನ ಸೂರ್ಯ, ಶಾಂತಿ ಸೂರ್ಯ, ಪ್ರೇಮ ಸೂರ್ಯ ಅಂತಲೂ ಹೇಳ್ಬೋದು. ಸಾಗರದ ಆಳವನ್ನು ನೋಡೋಕ್ಕಾಗಲ್ಲ, ಸೂರ್ಯನ ಬೆಳಕನ್ನು ನಾವು ಯಾವ ಕಾರಣಕ್ಕೂ ಕೂಡ ಏನು ಮಾಡೋಕ್ಕಾಗಲ್ಲ, ಇಷ್ಟೇ ಅಂತ ಹೇಳಿ ಲಿಮಿಟ್ ಮಾಡೋಕ್ಕಾಗಲ್ಲ. ಹಾಗೆ ಪ್ರತಿಯೊಂದು ಮನುಷ್ಯ ಆತ್ಮನ ಮೂಲ ಸಂಸ್ಕಾರ ಏನಿದೆ ಅದು ಪರಮಾತ್ಮನ ಸಂಸ್ಕಾರನೇ ಆಗಿದೆ. ಪರಮಾತ್ಮನ ಗುಣಗಳೇ ಆತ್ಮದ ಗುಣಗಳು, ಪರಮಾತ್ಮನ ಸಂಸ್ಕಾರನೇ ಆತ್ಮದ ಸಂಸ್ಕಾರ. ಎಲ್ಲಿ ತನಕ ನಾವು ಈ ಸಂಸ್ಕಾರವನ್ನು ಹೊರಗೆ ತಗೊಂಡು ಬರಲ್ಲ ಅಲ್ಲಿ ತನಕ ಸಂಸಾರ ಅಥವಾ ಈ ಪ್ರಪಂಚ ಅಥವಾ ಕುಟುಂಬ, ಮನಸ್ಸು, ಏನೆಲ್ಲ ನೀವು ಕರಿಬೋದು, ಅದು ಯಾವುದೂ ಕೂಡ ಹೊರಗಡೆ ಇರೋದು ಸರಿ ಹೋಗೋದಿಲ್ಲ. ಹಾಗಾಗಿ ಆತ್ಮೀಯರೇ, ನಾವು ಜೀವಂತ ಮೌಲ್ಯಗಳನ್ನು ಜಾಗೃತಿ ಮಾಡೋದೇ ಜ್ಞಾನ. ಆ ಜ್ಞಾನವನ್ನು ನಮ್ಮ ಒಳಗಡೆ ನಾವು ಅನುಷ್ಠಾನಕ್ಕೆ ತರೋದಿಕ್ಕೆ ನಮ್ಮಲ್ಲಿ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಳೋದೇ ಯೋಗ. ಸೊ ಜ್ಞಾನ ಯೋಗ, ಜ್ಞಾನ ಅಂದರೆ ಬೆಳಕು, ಯೋಗ ಅಂದರೆ ಆ ಬೆಳಕನ್ನು ಒಳಗಡೆ ನಾವು ಚಾರ್ಜ್ ಮಾಡಿಕೊಂಡು ಅದರ ರಿಟರ್ನ್ಸ್, ಅದರ ಒಂದು ರಿಸಲ್ಟ್, ಪರಿವರ್ತನೆ ನೋಡೋದಿದೆಯಲ್ಲ, ಅದು ಸಂಸ್ಕಾರ ಪರಿವರ್ತನೆ. ಹೀಗಾಗಿ ಆತ್ಮೀಯರೇ, ನಾವೆಲ್ಲರೂ ಕೂಡ ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಳ್ಳೋ ಅಂತಹ ಪ್ರಯತ್ನ ಪಡೋದಿದೆಯಲ್ಲ, ಇದು ನಮ್ಮ ಜೀವನಕ್ಕೆ ಸುಖ ಮತ್ತು ಶಾಂತಿಯನ್ನು ತಂದುಕೊಡ್ತಕ್ಕಂತಹ ಒಂದು ದಾರಿಯಾಗಿದೆ. ನಾವೆಲ್ಲರೂ ಕೂಡ ಶಿವಯೋಗಿಗಳೇ, ಶಿವನ ಜ್ಞಾನವನ್ನು ಅರಿತವರೇ, ಶಿವನ ಮಕ್ಕಳೇ, ಶಿವನ ಒಂದು ಜ್ಞಾನವನ್ನು ಪ್ರಪಂಚಕ್ಕೆ ಅರ್ಥ ಮಾಡಿಸಿ ಎಲ್ಲರ ಜೀವನದಲ್ಲೂ ಒಂದು ಬದಲಾವಣೆ ನೋಡಬೇಕು ಅನ್ನೋದೇ ನಮ್ಮೆಲ್ಲರ ಉದ್ದೇಶ. ಶರಣರು ಅಂದರೆ ಅರಿತವರು, ಅರಿತವರು ಅಂದರೆ ಆತ್ಮ ಮತ್ತು ಪರಮಾತ್ಮನನ್ನು ಸರಿಯಾಗಿ ಅರ್ಥ ಮಾಡಿಕೊಂಡವರು, ಅವರೇ ಶಿವನ ಸುತರು, ಶಿವನ ಸಂತಾನರು. ನಾವೆಲ್ಲರೂ ಕೂಡ ಈ ರೀತಿ ನಮ್ಮನ್ನು ನಾವು ಪರಿವರ್ತನೆ ಮಾಡಿಕೊಳ್ಳುವಂತಹ ಸೇವೆ ಇದೆಯಲ್ಲ, ಇದು ದೊಡ್ಡ ಸೇವೆ. ಹೀಗಾಗಿ ಎಲ್ಲ ಶಿವಯೋಗಿಗಳು ಕೂಡ ಸಂಸ್ಕಾರ ಪರಿವರ್ತನೆ ಮಾಡ್ಕೋಬೇಕು ಅನ್ನೋ ದೃಢ ಸಂಕಲ್ಪವನ್ನು ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮೊಂದಿಗೆ ವಿನಂತಿಸ್ಕೊಳ್ತಾ ಇದ್ದೇನೆ. ನಾವೆಲ್ಲರೂ ಇನ್ನೂ ಹಲವಾರು ಜೀವಂತ ಮೌಲ್ಯಗಳೊಂದಿಗೆ ಮುಂದಿನ ಸಂಚಿಕೆಗಳೊಂದಿಗೆ ಭೇಟಿಯಾಗೋಣ. ನಿಮ್ಮೆಲ್ಲರಿಗೂ ಶುಭವಾಗಲಿ. ಇದು ಬಸವ ಟಿವಿ, ಸಂಸ್ಕಾರದ ಬೆಳಕು, ಶರಣು ಶರಣಾರ್ಥಿ. ನಮಸ್ಕಾರ.